ದುರ್ಗಾ, ಏನ್ರಿ ಇವತ್ತು ಇಷ್ಟೊಂದು ಸಂತೋಷವಾಗಿದ್ದೀರಲ್ಲ? ಹೌದು ಕಣೆ, ತುಂಬಾ ದನಗಳಿಂದ ನಮ್ಮ ತೋಟದಲ್ಲಿ ಬಾವಿ ತೋಡ್ತಾ ಇದ್ವಲ್ಲ, ಇವತ್ತು ಗಂಗೆ ಹರಿದು ಬಿಟ್ಲು. ನೋಡಿ, ಕಷ್ಟಪಟ್ಟು ನೀವು ಆ ಭೂಮಿ ತಾಯಿಗೆ ಇಷ್ಟೊಂದು ಬೆವರು ಸುರಿಸಿ ದುಡಿದಿದ್ದೀರಾ ಅಂದ್ರೆ ಆ ತಾಯಿ ನೀವು ದುಡಿದಕ್ಕೂ ಪ್ರತಿಫಲ ಕೊಟ್ಟಂತ ಆಯ್ತು. ನಿಜ ಕಣೆ, ಒಬ್ಬೊಬ್ಬ ರೈತನಿಗೆ ಮುಖ್ಯವಾದದ್ದು ಆ ಗಂಗೆ ಬೇಕು. ಆ ಗಂಗೆ ಇವತ್ತು ನಮ್ಮ ಹೊಲಕ್ಕೆ ಅತಿಥಿಯಾಗಿ ಬಂದ್ಲು. ಇನ್ನು ಮುಂದೆ ನಾವು ತುಂಬಾ ಖುಷಿಯಾಗಿ ಬದುಕಬಹುದು. ಹೌದು, ಮಧುರೆಯಲ್ಲಿ ಕಾಣ್ತಾನೆ ಇಲ್ಲ? ಒಳಗಡೆ ಇದ್ದಾಳೆ, ಕರೀಲಾ? ಹೌದು, ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕು. ಮುಂದಿನ ತಿಂಗಳು 10ನೇ ತಾರೀಕು ನನ್ನ ಮದುವೆ ಅಂತ ಪತ್ರದಲ್ಲಿ ಬರೆದು ತಿಳಿಸಿದ್ದಾಳೆ. ಹುಡುಗ ಯಾರು ಅಂತ ಅವಳನ್ನ ಕೇಳಬೇಕು. ಕರಿತೀಯ? ಮದ್ರಾ, ಅಣ್ಣ, ಮುಂದಿನ ತಿಂಗಳು 25ನೇ ತಾರೀಕಿಗೆ ನಾನು ಮದುವೆ ಫಿಕ್ಸ್ ಮಾಡಿದ್ದೀನಿ. ಕೋರ್ಟ್ನಲ್ಲಿ ಮದುವೆ ಆಗಬೇಕು ಅಂತ ನನ್ನ ಆಸೆ. ಕೋರ್ಟ್ನಲ್ಲ? ಯಾಕಮ್ಮ, ಮನೆ ಮುಂದೆ ಮದುವೆ ಮಾಡಿದ್ರೆ ಆಗೋದಿಲ್ವಾ? ಇಲ್ಲ ಅಣ್ಣ, ನನಗೆ ಬೇಕಾದವರೆಲ್ಲ ಬೆಂಗಳೂರಿನಲ್ಲಿ ಇದ್ದಾರೆ. ಅದಕ್ಕೆ ನೀವು ಅದಕ್ಕೆ ಇಬ್ಬರು ಸೇರಿ ಬೆಂಗಳೂರಿಗೆ 4 ದಿನ ಮುಂಚೆನೆ ಬಂದರೆ ಮುಗಿದೋಯ್ತು. ಸರಳ ರೀತಿಯಲ್ಲಿ ನನ್ನ ಮದುವೆ ಮುಗಿಸಬಹುದು. ಆದರೆ ನಾನು ಮೆಚ್ಚಿದ ವರ ಕೂಡ ಈ ಮಾತಿಗೆ ಒಪ್ಕೊಂಡಿದ್ದಾನೆ ಅಣ್ಣ. ಅಲ್ಲಮ್ಮ, ನೀನು ಒಪ್ಕೊಂಡಿರೋ ವರ ಯಾರಾದ್ರೂ ಅಂತ ನನಗೆ ಗೊತ್ತಾಗ್ಬೇಕಲ್ಲ. ಅಣ್ಣ, ನನ್ನ ಮೇಲೆ ನಂಬಿಕೆ ಇಲ್ವೇ? ಅದು ಅಲ್ಲದೆ ನನ್ನ ಮದುವೆ ಮುಂಚೆನೆ ನೀವು ಬಂದುಬಿಡ್ತೀರಲ್ಲ, ಆವಾಗ ನಾನು ಮದುವೆ ಮಾಡ್ಕೊಳ್ಳೋ ಹುಡುಗ ಯಾರು ಅಂತ ಆಗ್ಲೇ ತೋರಿಸ್ತೀನಿ ಅಣ್ಣ. ಆದಷ್ಟು ಬೇಗ ನೀವು ಇಬ್ಬರು ಸೇರಿ ಬೆಂಗಳೂರಿಗೆ ಬಂದರೆ ನಾನು ತೋರಿಸ್ತೀನಿ ಅಣ್ಣ. ಸರಿಯಮ್ಮ, ನಾನು ನಿನ್ನ ಅದಕ್ಕೆ ಸೇರಿ 4 ದಿನ ಮುಂಚೆನೆ ಬೆಂಗಳೂರಿಗೆ ಬರ್ತೀವಿ. ಬೇಗ ಬಂದ್ಬಿಡಿ ಅಣ್ಣ. ಸರಿಯಮ್ಮ. ಆದರೂ ನಿನ್ನ ಜೊತೆ ನಾನು ಭಾಳ ಮಾತನಾಡಬೇಕು ಅಣ್ಣ. ಆದಷ್ಟು ಬೇಗ ಒಳಗಡೆ ಬಂದ್ಬಿಡು. ಸರಿಯಮ್ಮ, ನೀನು ಬೆಂಗಳೂರಿಗೆ ಹೋಗ್ತಾ ಇದೀಯಾ? ರೆಸ್ಟ್ ಮಾಡು. ಏನ್ರಿ ಇದೆಲ್ಲ? ನಾನು ಮದ್ರನ್ ಮದ್ವೆನ ನಮ್ಮ ಮನೆ ಮುಂದೆನೆ ಮಾಡ್ಬೇಕು ಅಂತ ಅವಳ ಮದುವೆ ಬಗ್ಗೆ ನಾವೇನೇನೋ ಆಸೆ ಕನಸುಗಳನ್ನ ಕಟ್ಕೊಂಡಿದ್ವಿ. ಆದ್ರೆ ಮದ್ರ ನೋಡಿದೆ ಈ ರೀತಿ ಮಾತನಾಡ್ತಾ ಇದ್ದಾಳೆ. ಇದಕ್ಕೆ ನೀವು ಕೂಡ ಏನೋ ಮಾತಾಡ್ತಾನೆ ಇಲ್ವಲ್ಲ ರೀ? ಇಲ್ಲ ಕಣೆ, ನನ್ನ ತಂಗಿ ಯಾವತ್ತು ತಪ್ಪು ದಾರಿ ಹಿಡಿಯಲ್ಲ ಅಂತ ನನ್ನ ನಂಬಿಕೆ ಇದೆ. ಏನೋ ಓದಿದವಳು, ಅವ್ರ ಸ್ನೇಹಿತರೆಲ್ಲ ಬೆಂಗಳೂರಲ್ಲಿ ಇದ್ದಾರಂತೆ. ಇರ್ಲಿ ಬಿಡು, ಬೆಂಗಳೂರಲ್ಲೇ ಮದುವೆ ಮಾಡಿ ಮುಗಿಸೋಣ, ಸರಿನಾ? ರೀ, ಯಾಕೋ ಗೊತ್ತಿಲ್ಲ ರೀ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ನೀವು ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗಲ್ಲ ತಾನೆ? ದುರ್ಗಾ, ಯಾಕೆ ಯಾಕೆ ನಿನ್ನ ಗಂಡನ ಮೇಲೆ ಈ ಸಂಶಯ? ಹುಟ್ಟು ಸೂರ್ಯ ಚಂದ್ರರ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಇಡೀ ಜೀವನ ಪೂರ್ತಿ ನಿನ್ನ ಜೊತೆಯಾಗಿ ಇರ್ತೀನಿ ಕಣೆ.